ನಮ್ಮ ನೇರ ಪ್ರಶ್ನೆಗೆ ಅತಿಥಿಗಳ ನೇರ ಉತ್ತರ. ಸ್ನೇಹ ಸಂಬಂಧ ಮರೆತು ಪ್ರಸ್ತಾಪವಾಗುತ್ತೆ ಹಲವು ವಿಚಾರ. ಸಂದೇಹ ಊಹಾಪೋಹಗಳಿಗೆ ಎಲ್ಲಿದೆ ಪರಿಹಾರ? ಇದುವೇ ಈ ವಾರದ ಸ್ಪೆಷಲ್ ನೇರ ಮಾತು. ವೀಕ್ಷಕರೇ, ಇಂದಿನ ನಮ್ಮ ನೇರ ಮಾತು ಕಾರ್ಯಕ್ರಮದಲ್ಲಿ ಒಬ್ಬ ವಿಶೇಷ ಅತಿಥಿಯಾಗಿ ರಾಜ್ಯ ಕಂಡ ವಿಶೇಷ ರಾಜಕಾರಣಿಯ ಪುತ್ರ, ಹಾಗೆಯೇ ಇತ್ತೀಚೆಗಷ್ಟೇ ಕಾಂಗ್ರೆಸ್ನಿಂದ ಬಿಜೆಪಿಗೆ ಮುಖ ಮಾಡಿ ಬಿಜೆಪಿಯ ಬಲವರ್ಧನೆಗಾಗಿ ಶ್ರಮಿಸುತ್ತಿರುವಂತಹ ಕುಮಾರ್ ಬಂಗಾರಪ್ಪ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ಸ್ವಾಗತಿಸೋಣ. ನಮಸ್ಕಾರ ಸರ್. ನಮಸ್ಕಾರ. ಮೊದಲನೇದಾಗಿ, ಕುಮಾರ್ ಬಂಗಾರಪ್ಪನವರು ಫಿಲ್ಮಿ ಇಂಡಸ್ಟ್ರಿಯಲ್ಲಿ ಇದ್ದವರು, ಅದನ್ನ ಬಿಟ್ಟು ರಾಜಕೀಯ ಜೀವನಕ್ಕೆ ಯಾಕೆ ಮುಖ ಮಾಡಿದ್ರಿ? ಬೇಸಿಕಲಿ ಪಾಲಿಟಿಕ್ಸ್ ಫ್ಯಾಮಿಲಿನಲ್ಲಿದೆ, ತಂದೆಯವರು ಏನು ಪಾಲಿಟಿಷಿಯನ್ ಬೈ ಬರ್ತ್ ಅಲ್ಲ, ಎಲ್ಲ ರೈತರ ಕುಟುಂಬದಿಂದ ಬಂದಿರತಕ್ಕಂಥ ವರ್ಗ ಅದು. ಸೊ ಎಲ್ಲ ಎಲ್ಲ ಹೋರಾಟಗಾರರ ಹಾಗೆ ನಮ್ಮ ಮನೆಯಲ್ಲೂ ಒಬ್ಬ ಹೋರಾಟಗಾರ, ಒಬ್ಬ ರೈತನ ಮಗ ಹೋರಾಟಗಾರ, ಗಣಿ ಹೋರಾಟದಿಂದ ಭೂ ಸುಧಾರಣ ಕಾನೂನಿನಿಂದ ಬಂದಿರತಕ್ಕಂಥ ದಿನಗಳದು. ತದನಂತರ ಅವರಿಗೆ ಇಚ್ಛೆ ಇರ್ತಕ್ಕಂಥದ್ದು ಬೇಸಿಕಲಿ ಎಲ್ಲ ಒಂದು ಸ್ವಲ್ಪ ಫಿಲ್ಮು ಸಂಗೀತ ಇದ್ರ ಬಗ್ಗೆ ಆಸಕ್ತಿ ಇರ್ತಕ್ಕಂಥ ಒಬ್ಬ ಯುವ ನಾಯಕರು ಆವಾಗ. ಆಮೇಲೆ ತದನಂತರ ಅವ್ರು ರಾಜಕೀಯಕ್ಕೆ ಬಂದಮೇಲೆ ಅವರ ಆಸಕ್ತಿಗಳೇನಿತ್ತು ಅದನ್ನು ಮೈಗೂಡಿಸ್ಕೊಂಡು ನಮ್ಮನ್ನು ಒಬ್ಬ ಕಲಾವಿದರನ್ನಾಗಿ ಮಾಡಬೇಕು ಅಂತೇಳಿ ಅವರೇನು ನಾಟಕಗಳು ಮಾಡ್ತಾಯಿದ್ರು, ನಾವು ಹಾಗೆ ಸ್ಕೂಲ್ ನಾಟಕಗಳು, ನಮ್ಮ ಸಿಟಿ ನಾಟಕಗಳು, ಹಾಗೆ ಸ್ವಾಭಾವಿಕವಾಗಿ ರಾಜ್ಕುಮಾರ್ ಅವರ ಸಂಬಂಧಗಳು ಬೆಳೆದ ಮೇಲೆ ರಾಜ್ಕುಮಾರ್ ಅವ್ರ ಪಕ್ಕಕ್ಕೆ ಒಂದು ಸರಿ ನಿಲ್ಲಬೇಕು, ಒಂದು ಶಾರ್ಟಲ್ಲಿ ನಿಲ್ಲಬೇಕು ಅಂತ ಹೇಳಿ ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿ ಅವ್ರನ್ನ ನಾವು ಕೇಳ್ಕೊಂಡಾಗ, ಇಲ್ಲ ಇಲ್ಲ ಹಾಗೆಲ್ಲ ಮಾಡಬಾರ್ದು, ನಿನಗೆ ನಾನು ಅವಕಾಶನ ಕೊಡೋದಿಲ್ಲ ಅಂತ ಹೇಳಿಬಿಟ್ಟು, ಯು ಕಮ್ ಆ್ಯಸ್ ಎನ್ ಫುಲ್ ಫ್ಲೆಡ್ಜ್ ಫಿಲ್ಮ್ ಹೀರೋ ಅಂತ ಹೇಳಿಬಿಟ್ಟು ನನ್ನನ್ನು ಚೆನ್ನೈ ಕರ್ಕೊಂಡು ಹೋಗಿ ನಮ್ಮನ್ನು ಆರ್ಟಿಸ್ಟಾಗಿ ಮಾಡೋದಕ್ಕೆ ಅವರು ಇನ್ಸ್ಟಿಟ್ಯೂಟಿಗೆ ಸೇರಿಸಿ ಅವ್ರ ಮನೆಯಲ್ಲೇ ನಮ್ಮನ್ನು ಇಟ್ಕೊಂಡು ಮಾಡಿರ್ತಕ್ಕಂಥ ದಿನಗಳು. ಸೊ ವಿ ಆರ್ ಮೋರ್ ಆನ್ ಆ್ಯನ್ ಫಿಲ್ಮ್ ಆರ್ಟಿಸ್ಟ್ ಸೈಡ್ ಇದೆಲ್ಲ. ಅದು ಯಾವಾಗ ತಂದೆಯವರು ಎಂ ಪಿ ಆಗಿ ಹೋದರು ಆವಾಗ ಸೊರಬಾದಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಸೇರಿ ತಂದೆಯವ್ರ ಮೇಲೆ, ಇಲ್ಲ ಕುಮಾರ್ ಅವ್ರನ್ನ ನಮಗೆ ಕಳಿಸ್ಕೊಡಿ ಅಂತ ಹೇಳಿ 95-96 ನನ್ನನ್ನು ಕರ್ಕೊಂಡು ಹೋಗಿ ಅವರು ಎಂ ಪಿ ಆಗಿ ಹೋದ್ಮೇಲೆ ನಮ್ಮನ್ನು ಸೊರಬಕ್ಕೆ ತೊಗೊಂಡು ಹೋಗ್ಬಿಟ್ಟು ಎಮ್ ಎಲ್ ಎಗ್ ನಿಲ್ಲಿಸಿದ್ರು. ವಿವರ್ ಅವಾಗೂ ವಿವರ್ ಆನ್ ಅಮೆಚೂರ್ ಪಾಲಿಟಿಷಿಯನ್, ಇವಾಗ ವಿ ಆರ್ ಹಿಯರ್ ಇನ್ ಪಾಲಿಟಿಕ್ಸ್ ಫ್ರಮ್ ಪಾಸ್ಟ್ 21-23 ಇನ್ ಅ ಫೀಲ್ಡ್ ವರ್ಕ್. ಈ ಒಂದು 93 ಕೆ ಸಿ ಪಿ ಮಾಡಿದಾಗ ಅಥವಾ ಇದು ಕೆ ಸಿ ಪಿನ ಮರ್ಜ್ ಮಾಡ ಇದ್ದಾಗ ನಾವೆಲ್ಲರೂ ಆ್ಯಕ್ಟಿವ್ ಆಗಿದ್ದರೂ ಕೂಡ ಬೇಸಿಕಲಿ 96 ಇಸ್ ದ ಫುಲ್ ಫ್ಲೆಜ್ಡ್. ನನಗೆ ನಾ ಶಾಸಕನಾದ ಮೇಲೆ ನಾವೆಲ್ಲರೂ ಕೂಡ ಒಂದು ಫೀಲ್ಡ್ ವರ್ಕಿಗೆ ಅಂತ ಹೇಳಿ ಪಾಲಿಟಿಕ್ಸಿಗೆ ಬಂದವರು. ಸೊ ಮನೆಯಲ್ಲಿ ರಾಜ್ಯದ ರಾಜಕಾರಣಿಗಳು ಎಲ್ಲವೂ ಪ್ರತಿದಿನ ನಡೀತಾ ಇದ್ವು, ಆಗುವುಗಳು ನಡೀತಾ ಇದ್ವು, ರಾಜಕೀಯ ಬೆಳವಣಿಗೆಗಳು ನೋಡ್ತಿದ್ವಿ. ಮತ್ತು ಕರ್ನಾಟಕ ರಾಜ್ಯ ರಾಷ್ಟ್ರಕಾರಣದ ಒಬ್ಬ ಧೀಮಂತನ ನಾಯಕನ ಮಕ್ಕಳಾಗಿ ಮಗನಾಗಿ ನಾವು ಅವ್ರು ಆಡ್ತಕ್ಕಂಥ ಮಾತುಗಳು, ಅವ್ರ ನಡವಳಿಕೆಯನ್ನು ನೋಡಿ ಅವರೇನು ಯಾವತ್ತೂ ಕೂಡ ನಮಗೆ ಹೇಳಿಕೊಡಲಿಲ್ಲ, ಹೀಗೆ ಇರಬೇಕು ಹೀಗೆ ಮಾಡಬೇಕು ಅಂತೇಳಿ ಯಾವತ್ತೂ ಹೇಳಿಲ್ಲ. ಅಧಿಕಾರಕ್ಕೆ ನಾವು ಶಾಸಕರು ಆದಮೇಲೂ ಇರ್ಬೋದು ಅಥವಾ ಮುಂಚಿತವಾಗೇ ಇರ್ಬೋದು, ಬಟ್ ಬೇಸಿಕಲಿ ಹಿ ವಾಂಟೆಡ್ ಟು ಮೇಕ್ ಮೀ ಆ್ಯಸ್ ಎನ್ ಹಿಂದೂಸ್ತಾನಿ ಕ್ಲಾಸಿಕಲ್ ಸಿಂಗರ್. ಆಮೇಲೆ ಈ ಪ್ರದೇಶಕ್ಕೆ ನಮ್ಮನ್ನು ಕರ್ಕೊಂಬಂದು ಈ ಭಾಗದ ಗುರುಗಳು ಪರಮೇಶ್ವರ್ ಹೆಗ್ಡೆ ಅವ್ರ ಹತ್ರನೇ ನಾವು ಸಂಗೀತನ ಕಲಿತಿದ್ವಿ, ಮಹೇಂದ್ರ ಕಿಶೋರ್ ಅವ್ರ ಹತ್ರ ಕಲಿತಾ ಇದ್ವಿ, ಇಲ್ಲೇ ಹೊನ್ನಾವರದವ್ರು ಅವರೆಲ್ಲ. ಸೊ ಈ ಥರ ಎಲ್ಲ ನಮ್ಮನ್ನು ಸಂಗೀತಕ್ಕೆ ಹಿಂದೂಸ್ತಾನಿ ಕ್ಲಾಸಿಕಲ್ ಸಂಗೀತಕ್ಕೇ ನಮ್ಮನ್ನು ಆಗ್ಬಿಟ್ಟು ಭಾಳ ಎಂಗೇಜಿಂದ ಇಷ್ಟ. ಸೊ ಆ ಫೀಲ್ ಮತ್ತು ಈ ಫೀಲ್ ತುಂಬ ಅಜಗಜಾಂತರ ವ್ಯತ್ಯಾಸ ಇಲ್ವಾ? ಯಾಕಂದರೆ ಅದು ಒಂಥರ ಸಾಫ್ಟ್ ಕ್ಯಾರೆಕ್ಟರ್ ಆಗಿ ಒಬ್ಬ ಮನುಷ್ಯನ ಕ್ರಿಯೇಟ್ ಮಾಡುತ್ತೆ. ಇದು ರಾಜಕಾರಣ ಅನ್ನೋದು ಒಬ್ಬ ಮನುಷ್ಯನಲ್ಲಿ ಒಂದು ಗಟ್ಟಿತನವನ್ನು ಮಾಡುತ್ತೆ ಅಲ್ವಾ? ಸರಿ, ಎರಡೂ ಕಡೆಗೂ ನೀವು ಸಾಮುಖ್ಯವಾಗಿರ್ತಕ್ಕಂಥ ಜನರ ಜೊತೆನೇ ನೀವು ಸಂಪರ್ಕ ಮಾಡಬೇಕು. ಅಲ್ಲಿ ಕನ್ನಡ ಕಲಾಭಿಮಾನಿಗಳು, ಇಲ್ಲಿ ಕನ್ನಡಿಗರು. ಸೊ ಎರಡೂ ಕೂಡ ಅದೇ ಜನದಿಂದನೇ ಅದೇ ಜೊತೆಯಾಗಿ ಬರಬೇಕು, ಅವ್ರ ಆಶೀರ್ವಾದ ಪಡೆದೇ ಬರಬೇಕು, ಅವ್ರ ಜೊತೆಗೇ ಇಂಟರಾಕ್ಟ್ ಆಗಬೇಕು. ಅಲ್ಲಿ ಸಿನಿಮಾ ಇಂಡಸ್ಟ್ರಿ ಸಾಫ್ಟ್ ಅಂತ ಹೇಳಿಬಿಟ್ಟು ನಾವು ಎಲ್ಲೋ ಕ್ಯಾರೆಕ್ಟರ್ನ ನಿಭಾಯಿಸ್ತೀವಿ, ಅಲ್ಲಿ ಅದನ್ನು ನೋಡಿಕೊಂಡು ನಮ್ಮ ವ್ಯಕ್ತಿತ್ವವನ್ನು ನಾವು ರೂಢಿ ಮಾಡ್ಕೊಳೋಕ್ಕಾಗಲ್ಲ, ಯಾಕಂದರೆ ಪಾತ್ರಕ್ಕೆ ತಕ್ಕಂತೆ ನಾವು ನಮ್ಮ ಡೈರೆಕ್ಟರ್ಸ್ ಏನು ಆದೇಶ ಮಾಡ್ತಾರೋ ಆ ಥರ. ಆದರೆ ಇಲ್ಲಿ ಹಾಗಲ್ಲ, ಇಲ್ಲಿ ನಮ್ಮ ಡೈರೆಕ್ಟರ್ಸ್ ಯಾರು, ನಮ್ಮ ಪ್ರೊಡ್ಯೂಸರ್ಸ್ ಯಾರು, ನಮ್ಮ ಯಾರು ಅಂದರೆ ನಮ್ಮ ಮತದಾರರು, ನಮ್ಮ ನಾಗರಿಕ ಬಂಧುಗಳು, ನಮ್ಮ ಕನ್ನಡಿಗರೇ. ಇನ್ನೂ ಒಂದು ಹೇಳಬೇಕು ಅಂದರೆ ರಾಜಕಾರಣದಲ್ಲಿ ವೈಮನಸ್ ಇರೋದು ಸಾಮಾನ್ಯ, ಹಾಗೆಯೇ ಇಲ್ಲಿ ನಿಮ್ಮ ಒಂದು ಕುಟುಂಬವನ್ನು ನೋಡಿದ್ರೆ ಎಲ್ಲೋ ಆ ರಾಜಕಾರಣದಲ್ಲಿರೋದು ನಿಮ್ಮ ಕುಟುಂಬಕ್ಕೂ ಏನೋ ಒಂದು ಪರಿಣಾಮ ಬೀರಿದೆ, ನಿಮ್ಮ ಕುಟುಂಬದಲ್ಲೇ ವೈಮನಸ್ ಇದೆ, ಯಾಕೆ? ಕೆಲವು ಟೈಮು ಕೆಲವು ಫ್ಯಾಮಿಲಿಯಲ್ಲಿ, ಇವಾಗ ದೊಡ್ಡ ದೊಡ್ಡ ಫ್ಯಾಮಿಲೀಸ್ ಎಲ್ಲ ಇರ್ಬೋದು, ಇವಾಗ ಇಂದಿರಾ ಗಾಂಧಿ ಅವ್ರ ಫ್ಯಾಮಿಲಿಯಲ್ಲಿ ಮೇನಕಾ ಗಾಂಧಿ ಅವರಿದ್ದಾರೆ, ಸೋನಿಯಾ ಗಾಂಧಿ ಅವರಿದ್ದಾರೆ,
ಗುಂಡೂರಾವ್ ಫ್ಯಾಮಿಲಿನಲ್ಲೇ ದಿನೇಶ್ ಕಾಂಗ್ರೆಸ್ನಲ್ಲಿದ್ದಾರೆ, ಅವ್ರ ಬ್ರದರ್ಸ್ ಬೇರೆ ಕಡೆಗಿದ್ದಾರೆ, ಬೇರೆ ಅನೇಕ ಫ್ಯಾಮಿಲಿಗಳಲ್ಲಿ ಈ ಥರ ಐಡಿಯಾಲಜೀಸ್ ಮೇಲೆ ಅಥವಾ ಮತ್ತೊಂದ್ರ ಮೇಲೆ. ನಾವು ತಂದೆಯವರು ಬಿ ಜೆ ಪಿಗೆ ಹೋದಾಗ ವಿ ಆಲ್ಸೋ ಅವ್ರ ಜೊತೆಗೆ ಬಿ ಜೆ ಪಿಗೆ ನಾವು ಕೂಡ ಸೇರ್ಕೊಂಡಂಥ ಸಂದರ್ಭ ಇತ್ತು. ಮತ್ತು ರಾಜಕೀಯದ ಬೆಳವಣಿಗೆಯಲ್ಲಿ ಅಂದಿನ ದಿನದಲ್ಲಿ ಆಗಿರ್ತಕ್ಕಂಥ ರಿವರ್ಟ್ ಏನಿತ್ತು, ಆದರೂ ಆ ಪ್ರೋಸೆಸ್ಸಲ್ಲಿ ವೆಂಟ್ ಬ್ಯಾಕ್ ಟು ಕಾಂಗ್ರೆಸ್ ವಿತ್ ಇನ್ ಫ್ಯೂ ಡೇಸ್. ಅವಾಗ ಎರಡು ಮೂರು ದಿನಗಳಲ್ಲಿ ಹೋದ್ವಿ, ಹೋದಾಗ ವಿ ವನ್ ದಟ್ ಎಲೆಕ್ಷನ್. ಸೊ ಹಾಗಾಗಿ ರಾಜಕೀಯವಾಗಿ ಐ ಥಿಂಕ್ ಇಟ್ ವಾಸ್ ಮೋರ್ ಆನ್ ಆನ್ ಐಡಿಯಾಲಜಿ ರಾದರ್ ದ್ಯಾನ್ ಆನ್ ಫ್ಯಾಮಿಲಿ ಡಿಸ್ಪ್ಯೂಟ್. ಸೊ ಅದನ್ನು ಕೆಲವರು ಫ್ಯಾಮಿಲಿ ಡಿಸ್ಪ್ಯೂಟ್ ಅಂತೇಳಿ, ಐ ಥಿಂಕ್ ಐ ಆಮ್ ವೆರಿ ಕಾರ್ಡಿಲ್. ಐ ಆಮ್ ಬಂಗಾರಪ್ಪನವರ ನಾವೆಲ್ಲರೂ ಕೂಡ ಮಗನಾಗಿ ಮಕ್ಕಳಾಗಿ ಐ ಥಿಂಕ್ ವಿ ಶುಡ್ ಪ್ರೊಟೆಕ್ಟ್ ದ ನೇಮ್ ಆಫ್ ಮೈ ಫಾದರ್. ಬಟ್ ಬಂಗಾರಪ್ಪನವರು ತಮ್ಮ ಮಕ್ಕಳಲ್ಲಿ ಕೂಡ ಮಧು ಬಂಗಾರಪ್ಪ ಅವ್ರನ್ನ ಹೆಚ್ಚಾಗಿ ಪ್ರೀತಿಸ್ತಾ ಇದ್ರು, ಅವ್ರನ್ನ ಹೆಚ್ಚಾಗಿ ರಾಜಕೀಯದಲ್ಲಿ ಅಂದ್ರೆ ಒಲವನ್ನ ತೋರಿಸ್ತಾ ಇದ್ರು, ನಿಮ್ಮನ್ನ ಸ್ವಲ್ಪ ಮಟ್ಟಿಗೆ ದೂರ ಇಡ್ತಾ ಇದ್ರು ಇಬ್ಬರನ್ನ ಕಂಪೇರ್ ಮಾಡಿದ್ರೆ. ಹಾಗೇನೆ ನಿಮ್ಮ ಮತ್ತೆ ಮಧು ಬಂಗಾರಪ್ಪನವರ ಒಂದು ಸಂಬಂಧ ಅದು ರಾಜಕೀಯವಾಗಿರ್ಬೋದು ಅಥವಾ ಫ್ಯಾಮಿಲಿಯಿಂದ ಇರ್ಬೋದು, ಅದು ಅಂದ್ರೆ ಸ್ನೇಹವಾಗಿದೆಯೋ ಅಥವಾ ಅದು ಒಂದ್ ರೀತಿ ವೈಮನಸ್ಸಿಗೆ ಕಾರಣವಾಗಿದೆಯೋ? ಈಗ ಯಾವಾಗಲೂ ಆ ಥರ ಭಾವನೆಗಳನ್ನ ನೀವು ಇಟ್ಕೊಂಡ್ರೆ ಸಾರ್ವಜನಿಕ ಕ್ಷೇತ್ರಕ್ಕೆ ನಾವು ಅನ್ಫಿಟ್. ನಾವು ಯಾವುದೇ ವೈಮನಸ್ಸನ್ನ ಇಟ್ಕೊಂಡು ಅಥವಾ ದ್ವೇಷ ಇಟ್ಕೊಂಡು ರಾಜಕಾರಣಕ್ಕೆ ಬರೋದು, ಯಾಕಂದ್ರೆ ಒಂದು ಗಾದೆ ಮಾತಿದೆ, ಹುಟ್ಟುತ್ತಾ ಹುಟ್ಟುತ್ತಾ ಅಣ್ಣ ತಮ್ಮಂದಿರು ಬೆಳೆ ಬೆಳೆಯುತ್ತಾ ದಾಯದಿಗಳು ಅಂತ, ಅದು ಯಾಕೋ ನಿಮ್ಮ ಫ್ಯಾಮಿಲಿಲಿ ಅದು ನಿಜ ಅನಿಸ್ತಾ ಇದೆ? ಅದನ್ನ ಸುಳ್ಳು ಮಾಡಬೇಕು. ಅದು ಸಿ ಇವಾಗ ಶ್ರಮ ಪಟ್ಟಿರೋದು ಯಾರು? ನಮ್ಮ ತಂದೆಯವರು. ಅವ್ರ ಫೌಂಡೇಶನ್ ಮೇಲೆ ನಾವು ನಿಂತಿದ್ದೀವಿ, ಅದ್ರ ಮೇಲೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಸೊ ನಾವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಏನು, ಆ ಹೋರಾಟಕ್ಕೆ ಬರೀ ಬಂಗಾರಪ್ಪ ಅನ್ನೋ ಹೆಸರಿಗೆ ಮಾಡಿರ್ತಕ್ಕಂಥದ್ದು ಒಬ್ಬರಿದ್ದರು ಕೂಡ, ಅವರು ಒಬ್ಬರೇ ಇದ್ದರು, ಸಾವಿರಾರು ಜನ ಕರ್ನಾಟಕ ರಾಜ್ಯಾದ್ಯಂತ 40 ವರ್ಷ ಅವ್ರ ಜೊತೆ ದುಡಿದಿದ್ದಾರೆ. ಬಂಗಾರಪ್ಪ ಹೆಸರನ್ನು ಒಬ್ಬ ರೈತನ ಮಗನನ್ನು ಒಬ್ಬ ಮುಖ್ಯಮಂತ್ರಿ ಸ್ಥಾನಕ್ಕೆ ತಗೊಂಡೋಗಿದ್ದಾರೆ ಅಂದರೆ ಅದು ಬಂಗಾರಪ್ಪ ಒಬ್ಬರೇ ಮಾಡಿರ್ತಕ್ಕಂಥದ್ದಲ್ಲ, ಅಥವಾ ನಮ್ಮ ಕುಟುಂಬದವರು ನಾವು ಇಬ್ಬರು ಮಕ್ಕಳು ಒಂದು 5 ಜನ ಮಾಡಿರ್ತಕ್ಕಂಥದ್ದಲ್ಲ. ಬಂಗಾರಪ್ಪ ಅಭಿಮಾನಿಗಳಿದ್ದಾರೆ, ಸ್ನೇಹಿತರಿದ್ದಾರೆ, ಪೊಲಿಟಿಕಲ್ ಪಾರ್ಟೀಸ್ ಇದೆ, ಇದೆಲ್ಲದೂ ಕೂಡ ತ್ಯಾಗ ಮಾಡಿರ್ತಕ್ಕಂಥದ್ದು. ಅದನ್ನು ನಾವು ಅರ್ಥ ಮಾಡ್ಕೊಂಡಾಗ ಮಾತ್ರ ಬಂಗಾರಪ್ಪ ಅನ್ನೋದು ಇಟ್ ಈಸ್ ಎ ಪಬ್ಲಿಕ್ ಪ್ರಾಪರ್ಟಿ, ಇಟ್ ಈಸ್ ನಾಟ್ ಆ್ಯನ್ ಪರ್ಸ್ನಲ್ ಪ್ರಾಪರ್ಟಿ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ನಾವು ಮಕ್ಕಳಾಗಿ ಅದನ್ನು ಏನು ಜನ ನಮಗೆ ಬಂಗಾರಪ್ಪ ಅನ್ನೋದನ್ನ ಒಂದು ಪೊಲಿಟಿಕಲ್ ಪವರ್ ಆಗಿ ಕೊಟ್ಟಿದೆ. ಎವ್ರಿ ಚೀಫ್ ಮಿನಿಸ್ಟರ್ ಈಸ್ ಆನ್ ಯೂನಿವರ್ಸಿಟಿ, ಅವರೆಲ್ಲರೂ ಒಂದೊಂದು ವಿಶ್ವವಿದ್ಯಾಲಯ ಇದ್ದಂಗೆ. ದೇವರಾಜ ಅರಸು ಇರ್ಬೋದು, ರಾಮಕೃಷ್ಣ ಹೆಗಡೆ ಇರ್ಬೋದು, ವೀರೇಂದ್ರ ಪಟೇಲ್ರು ಇರ್ಬೋದು, ಅವರವರು ಶ್ರಮ ಪಟ್ಟಿರ್ತಕ್ಕಂಥ ಬಂಗಾರಪ್ಪನವ್ರು ಇರ್ಬೋದು, ಅಥವಾ ಎವ್ರಿ ಮ್ಯಾನ್ ಹೂ ಅಚೀವ್ಸ್ ಈಸ್ ಎನ್ ಯೂನಿವರ್ಸಿಟಿ ಇನ್ ಈಸ್ ಓನ್ ಲೈನ್. ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡಾಗ ಮಾತ್ರ ಈ ಭಾವನೆಗಳನ್ನು, ಅಂದರೆ ನಾನು ಅನ್ನೋ ಭಾವನೆಗಳನ್ನು ಬಿಟ್ಟು ನಾವು ಅನ್ನೋ ಭಾವನೆಗೆ ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಆಲ್ರೆಡಿ ಬಂಗಾರಪ್ಪ ಅವರು ತುಂಬ ಜನಪ್ರೀತಿಯನ್ನು ಗಳಿಸಿದ್ರು ಅಂತ ನೀವೇ ಹೇಳ್ತಾ ಇದ್ದೀರಿ, ಸೊ ಆ ಹಿಡಿತವನ್ನು ನೀವು ಸಾಧಿಸ್ಲಿಕ್ಕೆ ಯಾಕೆ ಸಾಧ್ಯ ಆಗಲಿಲ್ಲ? ಸಿ ಅವಕಾಶ ನಾನು ಮಂತ್ರಿ ಆದಾಗ ಮಾಡಿರ್ತಕ್ಕಂಥದ್ದು ಇರ್ಬೋದು. ಸಿ ಪಾಲಿಟಿಕ್ಸ್ನಲ್ಲಿ ಮೊದಲನೇದಾಗಿ ನಾವು ಸಾಧಿಸಬೇಕಾಗಿರೋದು ನಾಟ್ ಚೀಪ್ ಪಾಪ್ಯುಲಾರಿಟಿ. ನಾವು ಸಾಧಿಸಬೇಕಾಗಿರ್ತಕ್ಕಂಥದ್ದು ಒಬ್ಬ ಒಳ್ಳೆ ಮನುಷ್ಯ ಇವನು ಅನ್ನೋದನ್ನು ಗುರುತು ಮಾಡ್ಕೊಳ್ಳೋದು, ದಟ್ ಈಸ್ ದ ಫೌಂಡೇಶನ್. ಯಾರೇ ಒಬ್ಬ ರಾಜಕಾರಣಿ ಇವತ್ತು ಸಕ್ಸಸ್ಫುಲ್ ಆಗಿದ್ದಾರೆ ಅನ್ನೋದಾದರೆ, ಏ ಅವನು ಒಳ್ಳೆ ಮನುಷ್ಯಪ್ಪ, ಅವನನ್ನು ನಾವು ಬೆಂಬಲಿಸೋಣ ಅನ್ನೋದು ಬೇಸಿಕ್. ಒಳ್ಳೆಯದು ಅಂದಾಗ ಅಥವಾ ಇದ್ದಿದ್ದಾಗ ಸಿ ಐ ಮೀನ್ ಕಲರ್ಫುಲ್ ಗಿಮಿಕ್ಸ್ ಮಾಡಿ, ಪಾಲಿಟಿಕ್ಸ್ ಮಾಡಿ, ಅಥವಾ ಹಣ ಹೆಂಡ ಅಥವಾ ಮಸಲ್ ಪವರ್ನ ಮಾಡಿ ಅಥವಾ ಜಾತಿ ಮಾಡಿ, ಇದನ್ನು ಮೀರಿ ನಿಂತಿರ್ತಕ್ಕಂಥ ರಾಜಕಾರಣದಿಂದ ನಾವು ನೋಡಿ ಕಲಿಬೇಕು. ಇವಾಗ ಸ್ವಾಮಿ ವಿವೇಕಾನಂದರನ್ನ ನೋಡಿ ಕಲಿಬೇಕು. ಡಾಕ್ಟರ್ ರಾಜ್ಕುಮಾರ್ ಅವರು ಕಲಾವಿದರಾಗಿ ಎಲ್ಲ ಮನೆಗಳನ್ನು ಹೇಗೆ ಹೊಕ್ಕಿದ್ದಾರೆ ಅನ್ನೋದನ್ನ ನೋಡಿ ಕಲಿಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೋಡಿ ಕಲಿಬೇಕು, ಬಂಗಾರಪ್ಪನವ್ರನ್ನ ನೋಡಿ ಕಲಿಬೇಕು. ಅಂದರೆ ಹೇಗೆ ಇವರೆಲ್ಲರೂ ಕೂಡ ಒಂದೊಂದು ಸಣ್ಣ ಕೋಮಿನಿಂದ ಬಂದುಬಿಟ್ಟು, ಸಣ್ಣ ವರ್ಗದಿಂದ ಬಂದುಬಿಟ್ಟು, ರೈತರ ಮಕ್ಕಳಾಗಿರ್ತಕ್ಕಂಥವ್ರು ಇವರೆಲ್ಲರೂ ಈ ಥರ ಆಗೋದಕ್ಕೆ ಹೇಗೆ ಸಾಧ್ಯ ಆಯಿತು, ಈ ಥರ ನಾವು ನೋಡತಕ್ಕಂಥ ಭಾವನೆಯಲ್ಲಿ ಇರಬೇಕೇ ಹೊರತು, ನಾನು ಸೆಲ್ಫ್ ಸೆಂಟರ್ಡ್ ಆಗಿ ನನಗೆ ಎಲೆಕ್ಷನ್ ಈಸ್ ಮೈ ಟಾರ್ಗೆಟ್, ಮಿನಿಸ್ಟ್ರಿ ಈಸ್ ಮೈ ಮೋಟೋ, ಆ್ಯಂಡ್ ಮೇಕಿಂಗ್ ಮನಿ ಈಸ್ ಮೈ ಏಮ್ ಅಂದ್ಬಿಟ್ರೆ ನಾವು ಎಲ್ಲ ಹತ್ರ ಹಾಳಾಗ್ತೀವಿ. ಸೊ ಫಸ್ಟ್ ಯು ಹ್ಯಾವ್ ಟು ಬಿ ಎ ವೆರಿ ಗುಡ್ ಹ್ಯೂಮನ್ ಬೀಯಿಂಗ್. ಅದಕ್ಕೆ ತಾವು ಏನು ಶುರು ಮಾಡಿದ್ರಿ, ಯಾರು ಬಂಗಾರಪ್ಪನವ್ರನ್ನ ಜಾಸ್ತಿ ಪ್ರೀತಿ ಮಾಡ್ತಾರೆ? ಯಾವ ತಂದೆ ತಾಯಿಗಳು ಒಬ್ಬ ಮಗನ್ನ ಅಥವಾ ಮಗಳನ್ನು ಪ್ರೀತಿ ಮಾಡೋದಿಲ್ಲ? ಹುಟ್ಟಿರ್ತಕ್ಕಂಥ ಮಕ್ಕಳು ಎಲ್ಲರೂ ಕೂಡ ಒಂದೇ ಅಂತಕ್ಕಂಥ ಭಾವನೆ ಮೇಲೆ ಸಮಾಜವನ್ನು ಸಂಸಾರವನ್ನು ಕಟ್ಟಿರ್ತಾರೆ. ಇಲ್ಲಾಂದ್ರೆ ನಮ್ಮನ್ನ ಅವ್ರು ಕಲಾವಿದರಾಗಿ ಮಾಡ್ತಿರ್ಲಿಲ್ಲ. ನಾ ಯಾಕೆ ಆ ಪ್ರಶ್ನೆ ಕೇಳಿದೆ ಅಂದ್ರೆ, ನಿಮ್ಮ ತಂದೆಯವರು ಮಾತ್ರ ಅಲ್ಲ, ನಿಮ್ಮ ಫ್ಯಾಮಿಲಿಯಲ್ಲಿ ನಿಮ್ಮ ತಾಯಿ ಕೂಡ ನಿಮ್ಮ ಯಾಕಂದ್ರೆ ತಾಯಿ ಆದವಳು ಯಾವಾಗ್ಲೂ ಮಕ್ಕಳಿಗೆ ಸಪೋರ್ಟ್ ಮಾಡ್ತಾರೆ. ನಿಮ್ಮ ತಾಯಿ ನಿಮ್ಗೆ ಸಪೋರ್ಟ್ ಮಾಡ್ಲಿಲ್ಲ, ಹಾಗೇನೆ ನೀವು ವಿರುದ್ಧ ನಿಂತಾಗ, ಅಂದ್ರೆ ಮಧು ಬಂಗಾರಪ್ಪ ಅವರ ವಿರುದ್ಧನೇ ನಿಂತಾಗ ನಿಮ್ ತಾಯಿ ಅದಕ್ಕೆ ವಿರುದ್ಧವನ್ನ ವ್ಯಕ್ತಪಡಿಸಿದ್ರು. ಸೊ ಹಾಗಾಗಿ ಎಲ್ಲೋ ನೀವು ಫ್ಯಾಮಿಲಿಯಲ್ಲಿ, ನೀವೇ ಹೇಳಿದ್ರಿ ಒಂದು ವೈಮನಸ್ ಇರಬಾರ್ದು ಅಂತ, ಎಲ್ಲೋ ನೀವು ಫ್ಯಾಮಿಲಿಲೇ ಒಂದು ರೀತಿ ಡಿಸಪಾಯಿಂಟ್ಮೆಂಟ್ ನ ಕ್ರಿಯೇಟ್ ಮಾಡಿದ್ರಿ ಅನ್ಸ್ತಾ ಇಲ್ವಾ?
ಸಂದರ್ಭಗಳು ಇವಾಗ ಹೇಗಾಗುತ್ತೆ ಅಂದರೆ ನನ್ನ ಮೇಲೆ ಅಥವಾ ನಾವು ಮಾಡಿರ್ತಕ್ಕಂಥ ರಾಜಕಾರಣದ ಮೇಲೆ ಅವರೆಲ್ಲರೂ ಅಷ್ಟು ವಿರುದ್ಧವಾಗಿ ಅಥವಾ ಇದೇ ಅನ್ನೋದಾಗಿದ್ದರೆ ಅಂತಿಮವಾಗಿ ಈ ತೀರ್ಮಾನವನ್ನು ಮಾಡ್ತಕ್ಕಂಥವ್ರು ಯಾರು ಜನ ಅಂದರೆ ಅದನ್ನು ಯಾವ ಮಟ್ಟದಲ್ಲಿ ತೂಗಬೇಕಿದು ಒಳ್ಳೆಯದನ್ನು ಅಂತೇಳಿ. ಸೊ ಅದನ್ನು 2004 ಅವರೆಲ್ಲರೂ ಬಿ ಜೆ ಪಿಗೆ ಹೋಗಿ ನಮ್ಮ ವಿರುದ್ಧ ಮಾಡಿದಾಗ ಅಂತಿಮವಾಗಿ ತೀರ್ಮಾನ ಮಾಡಿದವರು ಯಾರು ಜನ, ಇಲ್ಲ ಕುಮಾರ್ ಈಸ್ ರೈಟ್ ಅಂತ ಹೇಳಿಬಿಟ್ಟು ನಿಮ್ಮನ್ನು ಗೆಲ್ಲಿಸಿ ಕಲಿಸಿ ಮಾಡಿರ್ತಕ್ಕಂಥದ್ದು. ಮತ್ತು ಸಬ್ಸಿಕ್ವೆಂಟಾಗಿ ಅವ್ರು ಮಾಡಿರ್ತಕ್ಕಂಥ ರಾಜಕೀಯ ತೀರ್ಮಾನಗಳು ಅದು ತಪ್ಪು ಅಂತ ಹೇಳಿಬಿಟ್ಟು ಆ ಪಕ್ಷಗಳನ್ನು ಬಿಟ್ಟು ಮತ್ತೆ ಯಥಾವತ್ತಾಗಿ ನಾವಿರ್ತಕ್ಕಂಥ ಪಕ್ಷದ ಜೊತೆಗೆ ಬಂದುಬಿಟ್ಟು ಜೊತೆಗೆ ಸೇರಿಕೊಂಡು ಫ್ಯಾಮಿಲಿಯೆಲ್ಲ ಜೊತೆಗೆ ಸೇರಿಕೊಂಡು ವಿ ಡಿಡ್ ಅನ್ ಎಲೆಕ್ಷನ್ಸ್ ಥ್ರೂಔಟ್ ಮಾಡಿಬಿಟ್ಟು ದೆನ್ ಸಬ್ಸಿಕ್ವೆಂಟ್ಲಿ ಅಗೇನ್ ಸಂದರ್ಭಗಳು ಅಲ್ಲಿ ಒಳಗಡೆಗೆ ಏನು ನಡೀತದೆ ಯಾಕೆ ಯಾವುದು ನಡಿಬಾರ್ದಿತ್ತು ಅದನ್ನು ನಡೆಸೋದಕ್ಕೆ ಸಾಧ್ಯ ಮಾಡ್ತಕ್ಕಂಥವ್ರು ಅನೇಕ. ಆದರೆ ಸಿ 40 ಬಂಗಾರಪ್ಪನವ್ರನ್ನ ನೋಡ್ಕೊಂಡವರು ನಾವು ಕುಟುಂಬದವರು ನಾವು ಬರೀ ನಾವಷ್ಟೇ ಮನೆಯಲ್ಲಿ ಟಿಫಿನ್ ಕ್ಯಾರಿಯಲ್ಲಿ ಊಟ ಹಾಕಿ ಬೆಳೆಸಿದ್ದೀವಿ ಅನ್ನೋದಲ್ಲ, ಪ್ರತಿಯೊಬ್ಬ ಬಡವನು ಕೂಡ ಅದನ್ನು ಮಾಡಿದ್ದಾನೆ ಅನ್ನೋದಾದರೆ ಬಂಗಾರಪ್ಪನವ್ರನ್ನ ಅರ್ಥ ಮಾಡ್ಕೊಂಡಿರ್ತಕ್ಕಂಥ ಬಂಗಾರಪ್ಪನವ್ರನ್ನ ಅಥವಾ ಅವರಿಂದ ಏಳಿಗೆ ಪಟ್ಕೊಂಡಿರ್ತಕ್ಕಂಥ ಅಥವಾ ಬಂಗಾರಪ್ಪನವ್ರು ತಗೊಂಡಿರ್ತಕ್ಕಂಥ ಪೊಲಿಟಿಕಲ್ ನಿರ್ಧಾರದಿಂದ ಏಳು ಬೀಳುವನ್ನು ಕಂಡಿರ್ತಕ್ಕಂಥ ಒಬ್ಬ ಕಾರ್ಯಕರ್ತ ಒಬ್ಬ ಅಭಿಮಾನಿಗಳ ಥರನೇ ನಾವು ಕೂಡ ಅನ್ಕೋಬೇಕು. ಸೊ ಹಾಗಾಗಿ ಮನೆಯಲ್ಲಿ ನಡೀತಕ್ಕಂಥ ತಂದೆಯವರು ಆ ಕಡೆಗಿದ್ರ ಅಥವಾ ಈ ಕಡೆಗಿದ್ರ ಅದ್ರ ಮೇಲೆ ಕಿತ್ತಾಡ ಮಾಡ್ತಕ್ಕಂಥ ಮನೆಯಲ್ಲಿ ಆ ಸಿಚುವೇಶನ್ ಕ್ರಿಯೇಟ್ ಆಗ್ಲಿಲ್ವಾ? ಬೇಡ, ಅವರ ವಿರುದ್ಧ ಬೇಡ. ಸಿ ಬೇಸಿಕಲಿ ಇಲ್ಲಿ ಏನು ಅಂದ್ರೆ ಇದು ಯಾವುದೇ ಒಂದು ಅಣ್ಣ ತಮ್ಮ ದಾಯವಾದಿಗಳು ಆಗ್ತಾರೆ ಅಥವಾ ಆಗಿದ್ದಾರೆ ಅಂತಕ್ಕಂಥ ಮಾತುಗಳಲ್ಲ. ಇಲ್ಲಿ ಮನುಷ್ಯ ಒಳ್ಳೆಯವನಾಗಿದ್ದಾನ ಅನ್ನೋದೇ ಮಾತು. ಅವನು ಪೊಲಿಟಿಕಲ್ ಆಗಿ ಅವನು ಕರೆಕ್ಟ್ ಆಗಿದ್ದಾನ, ಕರೆಕ್ಟ್ ಆಗಿ ಚಿಂತನೆಯಲ್ಲಿದ್ದಾನ, ವಾಟ್ ಈಸ್ ಹಿಸ್ ಟಾರ್ಗೆಟ್. ಆಮೇಲೆ ಇವಾಗ ಅವರು ಬೇರೆ ಪಕ್ಷದಲ್ಲಿದ್ದಾರೆ, ಐಡಿಯಾಲಜಿ ಅವರಿಗೆ ಅದು ಸರಿ ಅನಿಸಿರ್ಬೋದು, ಹಿ ಹ್ಯಾಸ್ ಎವ್ರಿ ರೈಟ್ ಟು ಥಿಂಕ್. ಸೊ ಆ ಟೈಮಿಗೆ ನಮ್ಮ ತಾಯಿಯವರು ತಗೊಂಡಿರ್ತಕ್ಕಂಥ ನಿರ್ಧಾರ ನಾನು ದೊಡ್ಡ ಮಗನ ಪಕ್ಕ ನಿಂತ್ಕೊಳ್ಳ ಸಣ್ಣ ಮಗನ ಪಕ್ಕ ನಿಂತ್ಕೊಳ್ಳ ಅಂತಕ್ಕಂಥ ವಾದ ಅಲ್ಲ ಅದು. ನಾವು ಇವತ್ತು ನಮ್ಮ ತಂದೆಯವರು ಲಾಸ್ಟ್ ಮಿನಿಟಿಗೆ ಜೆ ಡಿ ಎಸ್ ಅಲ್ಲಿದ್ದರು, ಸೊ ಅದಕ್ಕಿಂತ ಮುಂಚೆ ಕಾಂಗ್ರೆಸ್ನಲ್ಲೇ ಇದ್ದರು. ಸೊ ಕಾಂಗ್ರೆಸ್ ಈಸ್ ರೈಟ್ ಅಂತೇಳಿ ನನಗೆ ಅನ್ನಿಸ್ತು. ಅವರಿಗೆ ಆ ಟೈಮಿಗೆ ಏನೋ ಒಂದು ಸ್ವಲ್ಪ ವ್ಯತ್ಯಾಸಗಳು ಬಂದುಬಿಟ್ಟು ಕಾಂಗ್ರೆಸ್ಸಿಂದ ಬಿಟ್ಟು ಹೋದರು, ಆ ಟೈಮಿಗೆ ಜೆ ಡಿ ಎಸ್ಗೆ ಹೋಗಿದ್ದಕ್ಕೆ ಜೆ ಡಿ ಎಸ್ ಅವರಿಗೆ ರೈಟ್ ಅನಿಸಿದೆ. ಸೊ ಪೀಪಲ್ ವಿಲ್ ಡಿಸೈಡ್. ಸೊ ಅದಕ್ಕೆ ಸಂಸಾರದ ಸಮಸ್ಯೆಗಳನ್ನ ಸಂಸಾರದ ಪ್ರತಿ ಕುಟುಂಬದಲ್ಲೂ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳು ಸಂಪತ್ರಿಗಳು ಇರ್ತವೆ, ಅದನ್ನು ಸಾರ್ವಜನಿಕ ಕ್ಷೇತ್ರಕ್ಕೆ ಅಂಟಿಸ್ತಕ್ಕಂಥದ್ದೇ ಮಹಾ ಅಪರಾಧಗಳು. ಸೊ ಹೇಗಿದ್ರು ನೀವು ಹೇಳ್ತಾ ಇದ್ರಿ ವೈಮನಸ್ ಅನ್ನೋದು ಸಣ್ಣ ಪುಟ್ಟದಾಗಿ ಇದ್ದೇ ಇರುತ್ತೆ ಅಂತ. ಸೊ ಒಂದು ವೇಳೆ ನೀವು ಆ ವೈಮನಸ್ಸಿಂದಾಗೆ ನೀವು ರಾಜಕಾರಣಕ್ಕೆ ಬಂದರು ಅಂದರೆ ಮಧು ಬಂಗಾರಪ್ಪನವ್ರ ಮೇಲಿದ್ದಂಥ ಸಣ್ಣ ವೈಮನಸ್ಸಿನಿಂದಾಗಿ ರಾಜಕಾರಣಕ್ಕೆ ಬಂದರು ಅಥವಾ ಯಾರಾದರೂ ನಿಮ್ಮನ್ನು ರಾಜಕೀಯಕ್ಕೆ ಇಳಿಲಿ ಅಂದರೆ ನೀವು ರಾಜಕೀಯಕ್ಕೆ ಬಂದರೆ ಜನರಿಗೆ ಏನಾದರೂ ಸಪೋರ್ಟ್ ಆಗುತ್ತೆ ಅಂತ ಹೇಳಿ ಏನಾದರೂ ನೀವು ರಾಜಕೀಯ ಕೇಳಿದ್ರು? ಸರಿ, ರಾಜಕಾರಣಕ್ಕೆ ಬಂದಿದ್ದು ನಾನು ಹೇಳಿದೆ ಆಗಲೇ. ಅಂದರೆ ನಮ್ಮ ತಂದೆಯವರು ಯಾವಾಗ ಎಂ ಪಿಗೆ ಹೋದರು ಆಗ ನಮ್ಮನ್ನು ನಾವು ಕಲಾವಿದರಾಗಿದ್ದವ್ರನ್ನ ನಮ್ಮನ್ನು ಕರ್ಕೊಂಬಂದ್ಬಿಟ್ಟು ಈ ಕ್ಷೇತ್ರಕ್ಕೆ ತಂದದ್ದು. ಸೊ ಅಲ್ಲಿಂದ ವಿ ಸ್ಟಾರ್ಟ್ ನಾಟ್ ಲೈಕ್ ದಟ್. ಅಂದರೆ ನಿಮ್ಮ ಮೈಂಡ್ ಸೆಟ್ ಹೇಗಿತ್ತು? ಓ, ನಮ್ಮ ಮೈಂಡ್ ಸೆಟ್ಟು ಈವನ್ ಟುಡೇ ನಾವೆಲ್ಲರೂ ಕೂಡ ಅಣ್ಣತಮ್ಮಂದಿರು ಅಕ್ಕ ತಂಗಿದ್ದರು ಬಂಗಾರಪ್ಪ ಕುಟುಂಬದವರು. ಇಲ್ಲಿ ಬಂಗಾರಪ್ಪ ಕುಟುಂಬ ಅಂದರೆ ನಾವು ಬರೀ 5 ಮಕ್ಕಳು ಮತ್ತು ಸಂಬಂಧಿಕರು ಮಾತ್ರ ಅಲ್ಲ, ಇದರ ಬಂಗಾರಪ್ಪ ಅಭಿಮಾನಿಗಳು ಎಲ್ಲರೂ ಕೂಡ ಬರ್ತಾರೆ. ಅವರೆಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತಗೊಂಡು ಹೋಗ್ತಕ್ಕಂಥ ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆ ಏನಿದೆ, ಆಶೀರ್ವಾದ ಏನಿದೆ, ಅದನ್ನು ಜೊತೆಗೂಡಿಸ್ಕೊಂಡು ನೆಕ್ಸ್ಟ್ ಜನ್ರೇಷನ್ಸ್ ಅವ್ರ ಮಕ್ಕಳು ಏನಿದ್ದಾರೆ, ಅವ್ರು ಎಲ್ಲೆಲ್ಲಿ ತೊಂದರೆಯಲ್ಲಿದ್ದಾರೆ ಅಥವಾ ರಾಜಕೀಯವಾಗಿ ಅವ್ರು ಬರೋರಿದ್ದಾರೆ ಅವ್ರನ್ನೆಲ್ಲರೂ ಜೊತೆಗೂಡಿಸ್ಕೊಂಡು ಹೋಗ್ತ ಕೆಲಸ ನಾವು. ಸೊ ಅದು ಫ್ಯಾಮಿಲಿ ಕಾನ್ಸೆಪ್ಟ್ ಆಯಿತು. ಅದು ಬಿಟ್ಟು ಈ ಫಿಲ್ಮಿ ಮತ್ತು ಪೊಲಿಟಿಕ್ಸ್ ಈಗ ಇಷ್ಟು ವರ್ಷ ಎರಡನ್ನೂ ನೋಡಿದ್ರಿ, ಸೊ ಯಾವುದು ಬೆಟರ್ ಅಂತ ನಿಮ್ಗೆ ಅನಿಸ್ತಾ ಇದೆ? ಯಾಕಂದರೆ ಆ ಟೈಮಲ್ಲಿ ನಿಮಗೆ ಪೊಲಿಟಿಕ್ಸ್ ಹೋಗಬೇಕು ಅನಿಸುತ್ತಾ ಅಥವಾ ಇಲ್ಲ ಫಿಲ್ಮಿ ಫೀಲ್ಡಲ್ಲೇ ಇದ್ಕೊಂಡು ಈ ಆಗಿದ್ದಂಥ ಸಿಚುವೇಶನ್ಗೂ ಈಗ ನಿಮಗೆ ಪೊಲಿಟಿಕ್ಸ್ ಬಂದ ಮೇಲೆ ಏನು ಅನಿಸ್ತಾ ಇದೆ? ಇವಾಗ ಫಿಲ್ಮ್ ಈಸ್ ಅನ್ ವೆರಿ ಗ್ಲ್ಯಾಮರಸ್ ಥಿಂಗ್. ಅಲ್ಲಿ ಯಾವುದೇ ಒಂದು ಗೋಡೆ ಮೇಲೆ ಒಂದು ಪೋಸ್ಟ್ ನೋಡಿದ ತಕ್ಷಣ ಅರೇ ಐ ಆಮ್ ಮಿಸ್ಸಿಂಗ್ ಮೀ, ನಾನು ಅಲ್ಲಿ ಇಲ್ವಲ್ಲ ಅಂತೇಳಿ ಅಲ್ಲಿ ಅನಿಸುತ್ತೆ. ಅದೇ ರೀತಿಯಲ್ಲಿ ಯಾವುದೇ ಚುನಾವಣೆಗಳು ಒಂದು ಪಾರ್ಟಿ ನಮ್ಮ ಪಾರ್ಟಿಗೂ ಅಲ್ಲಿ ಚುನಾವಣೆ ನಡೆಸ್ತಾ ಇದೆ ಅಂದಾಗ ಐ ಶುಡ್ ವರ್ಕ್ ಹಿಯರ್ ಅನ್ಸುತ್ತೆ. ಸೊ ಹಾಗಾಗಿ ಬೋತ್ ನಾನು ಮೊದಲನೇ ಹೇಳಿದೆ, ಎರಡತ್ರೂ ಕೂಡ ಕನ್ನಡ ಕಲಾಭಿಮಾನಿಗಳು ಕನ್ನಡಿಗರಿದ್ದಾರೆ. ಸೊ ಕನ್ನಡ ಕಲಾಭಿಮಾನಿಗಳು ಎಲ್ಲಿಂದ ಬರ್ತಾರೆ? ಈ ಕನ್ನಡಿಗರಿಂದನೇ ಬರ್ತಾರೆ. ಸೊ ಐ ಥಿಂಕ್ ಐ ಆಮ್ ಎ ಪಾರ್ಟ್ ಆಫ್ ಬೋತ್. ಸೊ ನಾನು ಐ ಹ್ಯಾವ್ ಲವ್ಡ್ ದೀಸ್ ಬೋತ್ ಇಂಡಸ್ಟ್ರಿ. ನಾನು ಭಾಳ ತುಂಬಾ ಪ್ರೀತಿ ಮಾಡಿದ್ದೀನಿ ರಾಜಕೀಯ ಕ್ಷೇತ್ರವನ್ನು, ಯಾಕಂದರೆ ಅದರಿಂದ ನಾವು ನಮ್ಮ ತಂದೆಯವರಿಗೆ ಏಳಿಗೆ ಕೊಟ್ಟಿದೆ, ನಮಗೆ ಒಂದು ಸ್ಥಾನಮಾನ ಕೊಟ್ಟಿದೆ,
ನಮ್ಮ ಕಲಾವಿದರಾಗೋದಕ್ಕೂ ಅದು ಅವಕಾಶ ಮಾಡಿಕೊಟ್ಟಿದೆ, ಅಧಿಕಾರವನ್ನು ರಾಜಕೀಯವಾಗಿ ಅಧಿಕಾರ ಕೊಟ್ಟಿದೆ. ಹಾಗಾಗಿ ಐ ಲವ್ಡ್ ಬೋತ್. ಆಮೇಲೆ ಎರಡೂ ಕೂಡ ಅದರಲ್ಲಿ ಒಂದೇ ಏನು ಅಂದರೆ, ವಾಟ್ ಎವರ್ ವಿ ನಾವೇನೇ ಮಾಡಿದ್ರು ಸ್ಕ್ರೀನ್ ಮೇಲೆ ಮಾಡ್ತೀವಿ. ಇಲ್ಲಿ ಐ ಕೆನಾಟ್ ಯಾವುದನ್ನು ಕೂಡ ನಾನು ಸ್ಕ್ರೀನ್ ಮೇಲೆ ಮಾಡಿದ ಇದು ಮಾಡಿದ ಥರನೇ ಇಲ್ಲೂ ಕೂಡ ಯಾರೋ ಹೇಳಿದ್ದಾರೆ ಅಂತೇಳಿ ಮಾಡೋಕ್ಕಾಗಲ್ಲ. ಇಲ್ಲಿ ಒಬ್ಬ ಮನುಷ್ಯನ ಜೀವದ ಜೊತೆಗೆ ನಾವು ನಿರ್ಧಾರಗಳನ್ನು ಮತ್ತು ನಮ್ಮ ರಾಜಕೀಯದ ನಡಿಗೆಯನ್ನು ಕಾಣಬೇಕಾಗತ್ತೆ. ಹಾಗಾಗಿ ಇಲ್ಲಿ ಇಟ್ ಈಸ್ ಮೋರ್ ಸೀರಿಯಸ್, ಆಮೇಲೆ ಮೋರ್ ರಿಯಾಲಿಟಿ. ಸೊ ಹಾಗಾಗಿ ಐ ಹ್ಯಾವ್ ಟು ಬಿ ವೆರಿ ವೆರಿ ಕೇರ್ಫುಲ್. ಪ್ರತಿದಿನವೂ ಪ್ರತಿ ಕ್ಷಣವೂ ನಾನು ಇಡ್ತಕ್ಕಂಥ ಹೆಜ್ಜೆನಲ್ಲಿ ಹಿಂದೆ ನಡೆದಿರ್ತಕ್ಕಂಥ ಇತಿಹಾಸವನ್ನು ಮುಂದೆ ಮಾಡಬೇಕಾಗಿರ್ತಕ್ಕಂಥ ಇತಿಹಾಸಕ್ಕೆ ನನ್ನ ಹೆಜ್ಜೆಯನ್ನು ಬಹಳ ಜವಾಬ್ದಾರಿಯುತವಾಗಿಡ್ತಕ್ಕಂಥ ಕೆಲಸದಲ್ಲಿದ್ದೀನಿ. ಸೊ ವೀಕ್ಷಕರೇ, ಕುಮಾರ್ ಬಂಗಾರಪ್ಪ ಅವ್ರ ಜೊತೆ ಮತ್ತಷ್ಟು ವಿಷಯಗಳನ್ನು ಚರ್ಚಿಸೋಣ ಸ್ಮಾಲ್ ಬ್ರೇಕ್ನ ನಂತರ.